ಓರ್ವ ಪ್ರಭಾವಿ ರಾಜಕಾರಣಿ ಸಂಬಂಧಿಯ ಅತ್ಯಾಪ್ತ ಈ ಸ್ಯಾಂಟೋ ರವಿ ಅಂತ ಹೇಳಲಾಗ್ತಿದೆ. ಕಾರು, ಬಂಗಲೆ, ಹಣ, ಹೆಣ್ಣು ಮತ್ತು ಹೆಂಡ ಈ ಪಂಚೇಂದ್ರಿಯಗಳಿಂದ ಸ್ಯಾಂಟ್ರೋ ಕಂಟ್ರೋಲ್ ತಪ್ಪಿ ಮಾಡಬಾರದು ಕೆಲಸ ಮಾಡಿಬಿಟ್ಟಿದ್ದಾನೆ. ಸರ್ಕಾರದ ಬುಡಕ್ಕೆ ಸ್ಯಾಂಟ್ರೋ ರವಿ ಬಿಟ್ಟು ಬಿಡದೆ ಕಾಡ್ತಿದ್ದಾನೆ. ಇಷ್ಟೆಲ್ಲಾ ಮಾಡಿರೋ ಕದಿಮನನ ಬಿಟ್ಟು ಇಲಿ ಹಿಡಿಯುವ ಕೆಲಸ ಮಾಡ್ತಿದ್ದಾರಂತೆ ಪೊಲೀಸರು. ಈಗಾಗಲೇ ಪ್ರಕರಣ ದಾಖಲಾಗಿ 7 ದಿನಗಳಾದರೂ ರವಿಯ ಸುಳಿವು ಸಿಗ್ತಾ ಇಲ್ಲ. ರವಿ ಎಸ್ಕೇಪ್ ಆಗಲು ಪೊಲೀಸರೇ ಪರೋಕ್ಷವಾಗಿ ಸಹಕರಿಸಿದ್ರ, ವಕೀಲರಿಗೆ ಸಿಗುವ ಸ್ಯಾಂಟ್ರೋ ಪೊಲೀಸರಿಗೆ ಮಾತ್ರ ಸಿಗ್ತಿಲ್ವಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ವೇಷವಾಟಿಕೆಯಲ್ಲಿ ಪ್ರಮುಖ ಆರೋಪಿ ಸ್ಯಾಂಟ್ರೋ ರವಿ, ಈತನಿಗೆ ಹಲವು ಪ್ರಭಾವಿಗಳ ನಂಟುವೇ ಇದೆ, ಹೀಗಾಗಿಯೇ ಅವನನ್ನು ಅರೆಸ್ಟ್ ಮಾಡ್ತಿಲ್ವಾ ಎಂಬ ಪ್ರಶ್ನೆ ಎತ್ತಿದ್ದಾರೆ. ಜೊತೆಗೆ ಸಾಕ್ಷ್ಯಾಧಾರಗಳ ಸತ್ಯಾಸತ್ಯತೆ ಪರಿಶೀಲಿಸಿ ನಿಷ್ಪಕ್ಷಪಾತ ತನಿಖೆ ನಡೆಸಲು ವಕೀಲ ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ಇರುವಂತಹ ಪ್ರಮುಖವಾದಂತಹ ಆರೋಪಿ ಈ ವ್ಯಕ್ತಿ ವಿರುದ್ಧ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ. ಇಂಥ ವ್ಯಕ್ತಿಯ ಸಂಪರ್ಕ ಪ್ರಭಾವಿ ರಾಜಕಾರಣಿಗಳ ಜೊತೆಯಲ್ಲಿ ಇದೆ ಅನ್ನೋದೇ ಒಂದು ಅರೆಸ್ಟ್ ಆಗದೇ ಇರೋದಕ್ಕೆ ಕಾರಣನಾ ಅನ್ನುವಂಥ ಸಂಶಯ ಮೂಡುತ್ತೆ. ಪಕ್ಷ ಆಮ್ ಆದ್ಮಿ.